ನಮಸ್ಕಾರ, ಉದಯನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ರಾಜ್ಯದಲ್ಲಿ ಅರ್ಧ ಭಾಗ ಬರಗಾಲವಿದೆ, ಮತ್ತರ್ಧ ಭಾಗ ಪ್ರವಾಹದಿಂದ ನರಳುತ್ತಾ ಇದೆ. ಈ ಸಂದರ್ಭದಲ್ಲಿ ರಾಜ್ಯದ ಬಿಜೆಪಿ ಸರ್ಕಾರ ಟೈಂ ಪಾಸ್ ಮಾಡುತ್ತಿದೆ ಎಂದು ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪುರ ಟೀಕಿಸಿದ್ದಾರೆ. ರೈತರ ಸಂಕಷ್ಟಗಳಿಗೆ ಸ್ಪಂದಿಸಿ ಎಂದು ಕರೆ ನೀಡಿದ್ದಾರೆ. ಬೀದರ್ನಲ್ಲಿ ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪುರ ಸುದ್ದಿಗಾರರೊಂದಿಗೆ ಮಾತನಾಡಿ, ಇದು ಟೈಂ ಪಾಸ್ ಮಾಡುವ ಸರ್ಕಾರವಾಗಿದೆ, ಒಂದೊಂದು ದಿನವೂ ವೇಸ್ಟ್ ಆಗಬಾರದು, ವೇಸ್ಟ್ ಮಾಡಿದರೆ ಚುನಾವಣೆಗೆ ಹೋಗೋಣ ನಡೆಯಿರಿ ಎಂದು ಬಿಜೆಪಿ ಸರ್ಕಾರದ ವಿರುದ್ಧ ಹರಿಹಾಯ್ದರು. ರಾಜ್ಯದಲ್ಲಿ ಅರ್ಧ ಬರಗಾಲ ಇದೆ, ಅರ್ಧ ಪ್ರವಾಹ ಇದೆ, ರೈತರು ಸಂಕಷ್ಟದಲ್ಲಿದ್ದಾರೆ, ರೈತರ ಬಾಕಿ ಹಣ ಬಿಡುಗಡೆ ಮಾಡಬೇಕು, ಪ್ರವಾಹದಿಂದ ಸಂಕಷ್ಟಕ್ಕೆ ಸಿಲುಕಿಕೊಂಡವರಿಗೆ ಧೈರ್ಯ ತುಂಬುವಂತಹ ಕೆಲಸವನ್ನು ಬಿಜೆಪಿ ಸರ್ಕಾರ ಮಾಡುತ್ತಿಲ್ಲ ಎಂದು ಟೀಕಿಸಿದರು. 120 ಸ್ಥಾನ ಇಟ್ಟುಕೊಂಡು ನಾವು ಸರ್ಕಾರ ನಡೆಸಲು ಆಗಲಿಲ್ಲ, ಇನ್ನು 105 ಇಟ್ಟುಕೊಂಡು ಹೇಗೆ ನಡೆಸ್ತೀರಾ? ಈಗಾಗಲೇ 3 ಡಿಸಿಎಂ ಹುದ್ದೆಗಳನ್ನು ಘೋಷಣೆ ಮಾಡಿದ್ದೀರಾ? ನನಗೆ ಬಂದಿರುವ ಮಾಹಿತಿ ಪ್ರಕಾರ ಇನ್ನೂ 6 ಡಿಸಿಎಂ ಸ್ಥಾನವನ್ನು ಅತೃಪ್ತರಿಗೆ ಕೊಡುವ ಸಾಧ್ಯತೆ ಇದೆ. ಒಟ್ಟಾರೆ ಈ ಬಿಜೆಪಿ ಸರ್ಕಾರದಲ್ಲಿ ಒಟ್ಟು 9 ಉಪಮುಖ್ಯಮಂತ್ರಿಗಳನ್ನು ಮಾಡಲು ಹೊರಟಿದ್ದಾರೆ ಎಂದು ವ್ಯಂಗ್ಯವಾಡಿದರು. ಉಪಮುಖ್ಯಮಂತ್ರಿಗಳ ಹುದ್ದೆಯೆಂದರೆ ಬರೀ ಸಲ್ಯೂಟ್ ಹೊಡೆದುಕೊಳ್ಳಲು ಮಾತ್ರ ಸೀಮಿತವಾಗಿದೆ, ಯಾವುದೇ ಪವರ್ ಇಲ್ಲ. ನಮ್ಮ ವಿಧಾನಸಭೆಗೆ ಘನತೆ ಗೌರವ ಇದೆ. ಇವರ ಈ ಎಲ್ಲ ನಡವಳಿಕೆಯಿಂದ ದೇಶ ತಲೆ ತಗ್ಗಿಸುವಂತೆ ಆಗಿದೆ. ಹಿಂದಿನ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳು ನಡೆಸಿಕೊಂಡು ಹೋಗಬೇಕು ಎಂದು ತಾಕೀತು ಮಾಡಿದರು. ಇಡೀ ಅವ್ರವ್ರ ಬಿಜೆಪಿದವ್ರು ಯಾರಿಗಾರ ಕಟ್ಟಿ ಹಾಕೊಳ್ಳಿ, ಯಾರಿಗಾರ ಬಿಟ್ಕೊಳ್ಳಿ, ನಾವ್ಯಾಗ ಲೆಕ್ಕ ಹಾಕೋಣ. ನಮಗ್ ಬೇಕಾಗಿರೋದು ರಾಜ್ಯದ ಜನತೆದು ಅಭಿವೃದ್ಧಿ. ಒಂದೊಂದು ದಿವಸ ವೇಸ್ಟ್ ಆಗಬಾರ್ದು. ವೇಸ್ಟ್ ಮಾಡ್ತಾ ಇದ್ರೆ ನೋಡ್ರಿ, ಎಲೆಕ್ಷನ್ ಹೋಗೋಣ, ವೇಸ್ಟ್ ಮಾಡಬೇಡ್ರಿ. ನಾವೇ ನಾಳೆ ಬೆಳಗ್ಗೆ ಸರ್ಕಾರ ಮಾಡ್ತೀವಿ ಅಂತ ನಾವು ಹೇಳ್ತಾ ಇಲ್ಲ, ನಿಮ್ ಕೈಯಲ್ಲಿದೆ, ಚೆನ್ನಾಗ್ ಮಾಡ್ರಿ. ಇವ ಸಾಲ ಮನ್ನಾ ಜನ ಕಾಯ್ತಾ ಇದಾರ, ಆ ಸಾಲ ಮನ್ನಾಗ ಅಪ್ರೂವಲ್ ಕೊಟ್ಟಿದೀವಿ, ಎಲ್ಲ ಮಾಡಿದೀವಿ. ನೋಡಿ, ಯಾರು ಏನು ಹೇಳ್ತಾರ ಅಂಬದು ಬೇಡ. ಇವತ್ತು ಮಾನ್ಯ ಹಿಂದಿನ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರು ಇಡೀ ರಾಜ್ಯಕ್ಕೆಲ್ಲ ಇಡೀ ದೇಶಕ್ಕೆ ಮಾದರಿಯಾಗಿದ್ದಾರೆ. ಇವತ್ತು ಅವ್ರ ಯೋಜನೆಗಳು, 2 ಬಜೆಟಲ್ಲಿ ತಂದಂಥ ಯೋಜನೆಗಳು ನೋಡಿದರೆ ಇಡೀ ದೇಶದಲ್ಲಿ ಯಾರೂ ತಂದಿಲ್ಲ, ಗೊತ್ತಾಯ್ತಾ? ಅದಕ್ಕೆ ಅದ್ರ ಬಗ್ಗೆ ಚರ್ಚೆ ಬೇಡ, ಕೆಲಸ ಮಾಡ್ತಾರೆ. ಈಗ ಪ್ರಶ್ನೆ ಅದು ಅಲ್ಲ. ಇವತ್ತ ಯಾವುದೇ ಸರ್ಕಾರ ಇರಲಿ, ಜನಪರ ಕಾರ್ಯಕ್ರಮಗಳಿದ್ರೆ ಇವತ್ತು ಅದು ಮುಂದುವರಿಸಬೇಕು. ಇಲ್ಲದ್ರೆ ಅದಕ್ಕಿಂತ ಚೆನ್ನಾಗಿ ಕೆಲಸ ಮಾಡ್ರಿ, ಅದಕ್ಕಿಂತ ಚೆನ್ನಾಗಿ ಕಾರ್ಯಕ್ರಮ ಕೊಡ್ರಿ, ಗೊತ್ತಾಯ್ತಾ? ಹಾ.